श्री गुरुभ्यो नमः। अधिक मासद परम पवित्रवाद पर्वकाल नित्यदल्लू कूड़ा बेळगे एळ्ता इरो हागे साधनेयन्न माडोदक्के सिद्धरागबेकु। आ कारणक्कागि पुरुषोत्तम मासदल्लि नित्यदल्लू सर्वमूलद संदेशवन्न केळुवंतह सौभाग्य सौरभ विद्यालयद ई मूलकवागि एल्ल जगत्तिन प्रतियोब्ब साधकरिगू ई भाग्य सिक्ता इदे। आ दृष्टियिंद इन्नु मेले विद्वांसर प्रवचन आ सर्वमूलद ओंदोंदु ग्रंथद संक्षिप्तवाद परिचय मध्यविजयदल्लि तिळिसिद हागे ಸರ್ವಮೂಲದ ಒಂದು ಅಕ್ಷರವನ್ನು ಬರೆದರೆ ಓದಿದರೆ ಕೇಳಿದರೆ ಹೇಳಿದರೆ ಗಂಗಾ ತೀರದಲ್ಲಿ ದೇವಸ್ಥಾನವನ್ನು ಕಟ್ಟಿಸಿ ನಿತ್ಯ ಅಭಿಷೇಕ ಮಾಡಿದ ಪುಣ್ಯ ಸಿಗುತ್ತಂತೆ। ನಮ್ಮ ಜೀವನದಲ್ಲಿ ಆ ಭಾಗ್ಯ ಎಂದು ಸಿಕ್ಕಿತು। ಅದಕ್ಕಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಈ ಸರ್ವಮೂಲದ ಗ್ರಂಥದ ಸಂಕ್ಷೇಪವಾದ ಪರಿಚಯವನ್ನು ಮಾಡಿಕೊಳ್ಳೋಣ। ಇನ್ನು ಮೇಲೆ ವಿದ್ವಾಂಸರ ಪ್ರವಚನ ಆಗುತ್ತೆ, ಎಲ್ಲರೂ ಶ್ರದ್ಧೆಯಿಂದ ಕೇಳೋಣ। ಆಚಾರ್ಯರು ಅನುಗ್ರಹ ಮಾಡಬೇಕು ಅಂತ ಪ್ರಾರ್ಥನೆ। ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ। ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ। ಹರಿಹಿ ಓಂ। ವಿಶ್ವಸ್ಯೋದಯ ಮಾತನೋತಿ ತದನುತ್ರಾಣಂ ವಿಧತ್ತಿ ಪುನಃ ಸೌಖ್ಯಾಪ್ತಿ ತರಹಾನಿ ಸಾಧನಮಲಂ ವಕ್ತಿಶ್ರುತಿರ್ವಿಂಜಯನ್ ಸ್ವಾಪಂ ಪ್ರಾಪಯತಿ ಶ್ರಮಾಪಹೃತೈ ಕಲ್ಪಾವಸಾನೆ ಚ ಯಃ ತಂ ದೇವಂ ಪಿತರಂ ಪತಿಂ ಗುರುತಮಂ ವಂದೇ ರಮಾವಲ್ಲಭಂ। ಲಸತು ಶ್ರೀಮದಾನಂದತೀರ್ಥೇಂದುರ್ನೋರುದಂಬರೇ ಯದ್ವಶಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಚಿದಂ ಸದಾ। ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ। ಸತ್ಯಾವಿಘ್ನಗರಾಜ್ಯೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೋಮಿನ್ಯಾಯ ಸುಧಾರತಾನ್। ಸತ್ಯಾತ್ಮತೀರ್ಥಸುಗುರು ತವ ಪಾದ ಪದ್ಮಂ ಸಂಚಿಂತಯಾಮಿ ಭವಬಂಧ ವಿಮುಕ್ತಿ ಹೇತೋ। ಸುಜ್ಞಾನ ಭಕ್ತಿ ಸುವಿರಾಗ ಮನುಪ್ರದಾಯ ಮಾಂ ವಿಷ್ಣು ವಾಯು ಗುರುರಾಟ್ಮುದ ಮಾತನುಶ್ವ। ಆಪಾದ ಮೌಲಿ ಪರ್ಯಂತಂ ಗುರು ನಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ। ಶುಭಾನ್ ಜಾಯಂತ್ಯೇ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನಾತ್ಮ ಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ। ಶ್ರೀ ಗುರುಭ್ಯೋ ನಮಃ। ಹರಿ ಓಂ। ಪರಮ ಪವಿತ್ರವಾದ ಚಾತುರ್ಮಾಸ್ಯದ ಪರ್ವಕಾಲ ಜೊತೆಗೆ ಅಧಿಕ ಮಾಸದ ಪರ್ವಕಾಲ ಗಂಗಾ ಯಮುನಾ ಸಂಗಮದಂತೆ ಇರುವ ಈ ಎರಡು ಪರ್ವಕಾಲಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ಸತ್ಕರ್ಮಗಳಿಗೂ ಕೂಡ ಭಗವಂತ ವಿಶೇಷವಾದ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ। ಹೀಗಾಗಿ ಈ ಪರ್ವಕಾಲದಲ್ಲಿ ಯಾರೂ ಕೂಡ ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು ಅನ್ನುವ ನಿಟ್ಟಿನಲ್ಲಿ ಪರಮ ಪೂಜ್ಯ ಶ್ರೀಮದ್ ಉತ್ತರಾದಿಮಠಾಧೀಶರಾದ ಮಹಾಸ್ವಾಮಿಗಳವರು ನಮ್ಮೆಲ್ಲರಿಗೂ ಕೂಡ ಆಜ್ಞೆಯನ್ನು ಮಾಡಿದ್ದಾರೆ। ಈ ಅಧಿಕ ಮಾಸದ 33 ದಿನಗಳಲ್ಲಿ ಸರ್ವ ಮೂಲದ ಪಾರಾಯಣವನ್ನು ಎಲ್ಲ ವಿದ್ವಾಂಸರು ಮಾಡಬೇಕು, ಅದೇ ರೀತಿಯಾಗಿ ಸಾಮಾನ್ಯರಾದ ಎಲ್ಲ ಜನರು ಕೂಡ ಭಗವಂತನ ವಿಶೇಷವಾದ ನಾಮಸ್ಮರಣೆಯನ್ನ ಮಾಡಬೇಕು ಅಂತ ಅನುಜ್ಞೆಯನ್ನ ಮಾಡಿ ನಮ್ಮೆಲ್ಲರಿಗೂ ಕೂಡ ಪುಣ್ಯವನ್ನ ಸಂಪಾದನೆ ಮಾಡಲಿಕ್ಕೆ ಮಾರ್ಗವನ್ನ ಗುರುಗಳು ತೋರಿಸಿದ್ದಾರೆ. ಅವರು ತೋರಿಸಿದ ಮಾರ್ಗದಲ್ಲಿ ನಾವೆಲ್ಲ ಪುಣ್ಯವನ್ನ ಸಂಪಾದನೆ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ. ಅದರ ಜೊತೆಗೆ ನಮ್ಮ ಸೌರಭ ದಾಸಾಹಿತ್ಯ ವಿದ್ಯಾಲಯದ ವತಿಯಿಂದ ಮಹಾಸ್ವಾಮಿಗಳವರೇ ಪ್ರತಿಷ್ಠಾಪನೆ ಮಾಡಿದಂತಹ
ಸೌರಭದಾ ಸಾಹಿತ್ಯ ವಿದ್ಯಾಲಯದ ವತಿಯಿಂದ ಅಧಿಕ ಮಾಸದ ನಿಮಿತ್ತಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ವಿದ್ಯಾಲಯದ ಅಧ್ಯಕ್ಷರಾದ ಪಂಡಿತ ಪ್ರಮೋದಾಚಾರ್ಯ ಪೂಜಾರವರು ಆಯೋಜನೆ ಮಾಡಿದ್ದಾರೆ. ಎಲ್ಲ ವಿದ್ವಾಂಸರಿಗಾಗಿ ಸರ್ವ ಮೂಲದ ಸಾರ ಚಿಂತನೆ ಎನ್ನುವಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮದ ಮೂಲಕವಾಗಿ ಸಾಮಾನ್ಯ ಜನರಿಗೂ ಕೂಡ ಶ್ರೀಮದ್ ಆಚಾರ್ಯರಿಂದ ರಚಿತವಾದ ಸರ್ವ ಮೂಲಗಳ ಅಭಿಪ್ರಾಯ ಅದು ತಿಳಿಬೇಕು, ಅವರಿಗೂ ಕೂಡ ಸರ್ವ ಮೂಲದ ಜ್ಞಾನ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿದ್ವಾಂಸರಿಗಾಗಿ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಜೊತೆಗೆ ಎಲ್ಲ ಸದಸ್ಯರಿಗಾಗಿ ಪಂಚಮುಖಿ ಪ್ರಪಂಚ ಎನ್ನುವಂತಹ ಸುಂದರವಾದ ಕಾರ್ಯಕ್ರಮವನ್ನು ಮಾಡಿ ಎಲ್ಲರೂ ಕೂಡ ಪುಣ್ಯ ಭಾಗಿಗಳಾಗಬೇಕು ಅನ್ನುವಂತಹ ಅಪೇಕ್ಷೆಯನ್ನು ಅವರು ಕೂಡ ಇಟ್ಟುಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ವ ಮೂಲ ಸಾರ ಚಿಂತನೆಯ ವಿಷಯದಲ್ಲಿ ನಾನು ಆಯ್ದುಕೊಂಡಂತಹ ವಿಷಯ ಅಣುಭಾಷ್ಯ ಎನ್ನುವಂತಹ ಶ್ರೀಮದಾಚಾರ್ಯರ ಒಂದು ಪುಟ್ಟದಾದ ಹಾಗೂ ವಿಸ್ತಾರವಾದಂತಹ ಗ್ರಂಥ, ಬಹಳ ಸುಂದರವಾದ ಗ್ರಂಥ, ಸರ್ವ ಮೂಲಗಳಲ್ಲಿ ಒಂದಾದಂತಹ ಗ್ರಂಥ ಅದು ಅಣುಭಾಷ್ಯ ಅಂತ. ಈ ಅಣುಭಾಷ್ಯದ ಮಹಿಮೆಯನ್ನ ಪಂಡಿತಾಚಾರ್ಯರು ಕೊಂಡಾಡುವಾಗ ಅನಂತೋರ್ಥ ಪ್ರಕಟಿತ ತ್ವಯಾಣೋ ಭಾಷ್ಯ ಸಂಗ್ರಹೇ ಅಹೋ ಆತ್ಮ ಪರಿಜ್ಞಪ್ತೈ ಕೃಷ್ಣೇನ ಇವ ಆನನಾಂತರೇ ಅಂತ ಬಹಳ ಸುಂದರವಾಗಿ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಹೇ ಮಧ್ವಾಚಾರ್ಯರೇ, ನೀವು ಅಣುಭಾಷ್ಯ ಎನ್ನುವಂತಹ ಪುಟ್ಟದಾದ ಕೃತಿಯಲ್ಲಿ ಅನಂತವಾದ ಅರ್ಥಗಳನ್ನ ತಿಳಿಸಿಕೊಟ್ಟಿದ್ದೀರಿ. ಹೇಗೆ ಅಂದ್ರೆ, ಕೃಷ್ಣ ಅವನು ತನ್ನ ಪುಟ್ಟದಾದ ಬಾಯಲ್ಲಿ ತಾಯಿಯಾದ ಯಶೋಧೆಗೆ ಸಮಗ್ರವಾದ ಬ್ರಹ್ಮಾಂಡವನ್ನ ತೋರಿಸಿದಂತೆ ಅಷ್ಟು ಅರ್ಥಗಳನ್ನ ಈ ಪುಟ್ಟದಾದ ಕೃತಿಯಲ್ಲಿ ಸಂಗ್ರಹವನ್ನ ಮಾಡಿದ್ದೀರಿ ಅಂತವರನ್ನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಬಹಳ ಪುಟ್ಟದಾದ ಕೃತಿ, ಕೇವಲ 37-38 ಶ್ಲೋಕಗಳನ್ನು ಇದರಲ್ಲಿ ನಾವು ನೋಡಬಹುದು. ಒಂದೊಂದು ಅಧ್ಯಾಯಗಳಲ್ಲಿ ಒಟ್ಟು 4 ಅಧ್ಯಾಯಗಳು ಇದರಲ್ಲಿ ಇವೆ. ಒಂದೊಂದು ಅಧ್ಯಾಯಗಳಲ್ಲಿ 8-9 ಹೀಗೆ ಶ್ಲೋಕಗಳನ್ನು ಸೇರಿಸಿಕೊಂಡು ಆಚಾರ್ಯರು ಈ ಅಣುಭಾಷ್ಯದ ರಚನೆಯನ್ನು ಮಾಡಿದ್ದಾರೆ. ಅಣುಭಾಷ್ಯದ ರಚನೆಯ ಹಿನ್ನೆಲೆಯೂ ಕೂಡ ಬಹಳ ಅದ್ಭುತವಾದದ್ದು. ಮೊದಲಿಗೆ ಶ್ರೀಮದಾಚಾರ್ಯರು ವೇದವ್ಯಾಸ ದೇವರಿಂದ ರಚಿತವಾದ ಸೂತ್ರಗಳಿಗೆ ಭಾಷ್ಯವನ್ನ ರಚನೆ ಮಾಡಿದ್ದಾರೆ. ಶ್ರೀಮದಾಚಾರ್ಯರ ಕಾಲದಲ್ಲಿದ್ದ ಅವರ ಎಲ್ಲ ಶಿಷ್ಯರು ಜೊತೆಗೆ ಅಚ್ಯುತ ಪ್ರೇಕ್ಷಾಚಾರ್ಯರೇ ಮೊದಲಾದ ಮಹನೀಯರು ನಿತ್ಯದಲ್ಲಿಯೂ ಕೂಡ ಆ ಶ್ರೀಮದಾಚಾರ್ಯರಿಂದ ರಚಿತವಾದ ಭಾಷ್ಯವನ್ನ ಪೂರ್ಣ ಪಾರಾಯಣವನ್ನ ಮಾಡಿ ಆನಂತರದಲ್ಲಿಯೇ ಭೋಜನವನ್ನ ಮಾಡ್ತಾ ಇದ್ರು. ಈ ಒಂದು ನಿಯಮವನ್ನು ಅವರೆಲ್ಲ ಅತ್ಯಂತ ಶ್ರದ್ಧೆಯಿಂದ ಪಾಲಿಸ್ತಾ ಇದ್ರು. ಆದರೆ ದ್ವಾದಶಿ ಮೊದಲಾದಂತಹ ಪಾರಣೆಯ ಸಮಯದಲ್ಲಿ ಅವರಿಗೆ ಭಾಷ್ಯದ ಪೂರ್ಣವಾದ ಪಾರಾಯಣವನ್ನ ಮಾಡಿಯೇ ಮತ್ತು ಪಾರಣೆ ಮಾಡುವಂತಹ ಪ್ರಸಂಗ ಬರ್ತಾ ಇತ್ತು. ಆ ಪ್ರಸಂಗವನ್ನ ತಿಳಿದುಕೊಂಡಂತಹ ಆಚಾರ್ಯರು ಆ ಎಲ್ಲ ವ್ಯಕ್ತಿಗಳ ಮೇಲೆ, ಸಜ್ಜನರ ಮೇಲೆ, ಶಿಷ್ಯರ ಮೇಲೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ಈ ಪುಟ್ಟದಾದಂತಹ ಅಣುಭಾಷ್ಯವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಶ್ಲೋಕಾತ್ಮಕವಾಗಿರುವಂತಹ ಈ ಅಣುಭಾಷ್ಯವನ್ನ ಕೇವಲ 10 ನಿಮಿಷದಲ್ಲಿ ಎಲ್ಲರೂ ಕೂಡ ಪಾರಾಯಣವನ್ನು ಮಾಡಬಹುದು. ಮಹಾಸ್ವಾಮಿಗಳವರ ಪೂಜೆಯ ನಂತರದಲ್ಲಿ ನಿತ್ಯದಲ್ಲಿಯೂ ಕೂಡ ಶ್ರೀಮಠದಲ್ಲಿ ಇದರ ಪಾರಾಯಣವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅತ್ಯಂತ ಶ್ರೇಷ್ಠವಾದ ಗ್ರಂಥ ಅದು ಅಣುಭಾಷ್ಯ ಅಂತ ನಾವು ಚಿಂತನೆಯನ್ನು ಮಾಡಬಹುದು. ಈ ಅಣುಭಾಷ್ಯದ ಸಂಕ್ಷೇಪವಾದ ಪರಿಚಯವನ್ನು ಇವತ್ತು ನಾವು ತಿಳಿಯುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಮೊದಲಿಗೆ ಆಚಾರ್ಯರು ಮಂಗಳಾಚರಣೆಯನ್ನು ಮಾಡ್ತಾ ಇದ್ದಾರೆ. ನಾರಾಯಣಂ ಗುಣೈ ಸರ್ವೈಹಿ ಉದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಬಹಳ ಸುಂದರವಾಗಿ ಆಚಾರ್ಯರು ಮಂಗಳಾಚರಣೆಯನ್ನು ಮಾಡಿದ್ದಾರೆ. ನಾರಾಯಣಂ ನಮಸ್ಕೃತ್ಯ,
ಭಗವಂತನನ್ನ ನಮಸ್ಕಾರ ಮಾಡಿ, ಎಂತಹ ಭಗವಂತ, ಉದೀರ್ಣಂ ದೋಷವರ್ಜಿತಂ, ಆ ಭಗವಂತನಲ್ಲಿ ಯಾವುದೇ ರೀತಿಯಾದಂತಹ ದೋಷ ಇಲ್ಲ, ಜೊತೆಗೆ ಅವನು ಪರಿಪೂರ್ಣನಾದಂತಹ ವ್ಯಕ್ತಿ, ಉದೀರ್ಣಂ ಉತ್ಕೃಷ್ಟನಾದಂತಹ ವ್ಯಕ್ತಿ, ಅಂತಹ ಜ್ಞೇಯಂ ಗಮ್ಯಂ, ಜ್ಞಾನ ವಿಷಯನಾದ ಮತ್ತು ನಮ್ಮೆಲ್ಲರಿಂದಲೂ ಕೂಡ ಪ್ರಾಪ್ತಿ ವಿಷಯನಾದ ಆ ಭಗವಂತನನ್ನ, ಜೊತೆಗೆ ಗುರುಂಶ್ಚಾನ್, ವಿಶೇಷತಃ ಶ್ರೀಮದಾಚಾರ್ಯರಿಗೆ ಗುರುವೂ ಆದಂತಹ ವ್ಯಾಸರೂಪದಿಂದ ಗುರುವೂ ಆದಂತಹ ಭಗವಂತನನ್ನ ನಮಸ್ಕಾರ ಮಾಡಿ, ಲೋಕದಲ್ಲಿ ನಮಗ ಗುರುಗಳು ಬೇರೆ, ದೇವತೆ ಬೇರೆ, ಆದರೆ ಶ್ರೀಮದಾಚಾರ್ಯರಿಗೆ ಭಗವಂತನೇ ಗುರು, ಭಗವಂತನೇ ದೇವತೆ. ಹೀಗಾಗಿ ಆ ಭಗವಂತನನ್ನ ನಮಸ್ಕಾರ ಮಾಡ್ತಾ ನತ್ವಾ ಸೂತ್ರಾರ್ಥ ಉಚ್ಯತೆ ಅಂತ ಸೂತ್ರದ ಅರ್ಥವನ್ನ ನಾನು ಹೇಳ್ತೇನೆ ಅಂತ ಆಚಾರ್ಯರು ಮಂಗಳಾಚರಣೆಯನ್ನ ಮಾಡಿದ್ದಾರೆ. ನೋಡ್ರಿ ಎಷ್ಟು ಸುಂದರವಾದಂತಹ ಮಂಗಳಾಚರಣೆ. ಈ ಮಂಗಳಾಚರಣೆಯಲ್ಲಿ ನಾವು ಆಚಾರ್ಯರ ಅದ್ಭುತವಾದ ಜ್ಞಾನವನ್ನ ಚಿಂತನೆ ಮಾಡಬಹುದು. ಸಾಮಾನ್ಯವಾಗಿ ಮಂಗಳಾಚರಣೆಯಲ್ಲಿ ಗ್ರಂಥದಲ್ಲಿ ಹೇಳುವಂತಹ ಎಲ್ಲ ವಿಷಯವನ್ನ ಸಂಗ್ರಹ ಮಾಡಿ ತಿಳಿಸಬೇಕು ಅಂತ ನಿಯಮ. ಹೀಗಾಗಿ ಆಚಾರ್ಯರು ಅದನ್ನೆಲ್ಲವನ್ನು ಕೂಡ ಬಹಳ ಸುಂದರವಾಗಿ ಸಂಗ್ರಹವನ್ನ ಮಾಡಿದ್ದಾರೆ. ನೋಡಿ ಯಾಕೆ ಅಥವಾ ಹೇಗೆ ಅಂದ್ರ, ನಾಲ್ಕು ಅಧ್ಯಾಯಗಳನ್ನ ನಾವು ಬ್ರಹ್ಮಸೂತ್ರದಲ್ಲಿ ನೋಡಬಹುದು. ಮೊದಲನೇ ಅಧ್ಯಾಯ ಸಮನ್ವಯಾಧ್ಯಾಯ ಅಂತ ಅದನ್ನ ಕರೀತಾ ಇದ್ದಾರೆ. ಎಲ್ಲ ಶಬ್ದಗಳನ್ನ ದೇವರಲ್ಲಿ ಸಮನ್ವಯ ಮಾಡಿ ಗುಣಪರಿಪೂರ್ಣತ್ವವನ್ನ ಸಮರ್ಥನೆ ಮಾಡಿದಂತಹ ಅಧ್ಯಾಯ ಅದು ಮೊದಲನೇ ಅಧ್ಯಾಯ ಸಮನ್ವಯಾಧ್ಯಾಯ ಅಂತ ಅದನ್ನು ಕರೀತಾ ಇದ್ದಾರೆ. ಎರಡನೇ ಅಧ್ಯಾಯ ಅದು ಅವಿರೋಧಾಧ್ಯಾಯ, ಜೊತೆಗೆ ಭಗವಂತನಲ್ಲಿ ಯಾವ ದೋಷಗಳಿಲ್ಲ ಅಂತ ಸಮರ್ಥನೆ ಮಾಡಿದಂತಹ ಅಧ್ಯಾಯ ಅದು ಎರಡನೇ ಅಧ್ಯಾಯ. ಮೂರನೇ ಅಧ್ಯಾಯ ದೋಷರಹಿತನಾದ ಗುಣಪರಿಪೂರ್ಣನಾದಂತಹ ಭಗವಂತನನ್ನ ಹೊಂದಲಿಕ್ಕಿರುವಂತಹ ಸಾಧನೆ ಯಾವುದು ಅಂತ ಪ್ರಶ್ನೆಯನ್ನು ಮಾಡಿಕೊಂಡು, ಜ್ಞಾನದಿಂದಲೇನೆ ಅವನು ಮುಖ್ಯವಾಗಿ ಸಿಗ್ತಾನೆ, ಜ್ಞಾನೇನೈವ ಪರಂಪದಂ ಎನ್ನುವುದಾಗಿ ಆಚಾರ್ಯರು ವೇದವ್ಯಾಸ ದೇವರು ತಿಳಿಸಿಕೊಟ್ಟಂತೆ ನಿರೂಪಣೆಯನ್ನು ಮಾಡಿದ್ದಾರೆ. ನಾಲ್ಕನೆಯದಾಗಿ ನಾಲ್ಕನೇ ಅಧ್ಯಾಯ ಅದು ಫಲಾಧ್ಯಾಯ. ಈ ರೀತಿಯಾಗಿ ಜ್ಞಾನದ ಮೂಲಕವಾಗಿ ತಿಳಿಯಲ್ಪಟ್ಟ ಭಗವಂತ, ಆ ಭಗವಂತನನ್ನ ಪಡೆಯೋದೇ ಕೊನೆಗೆ ಫಲ ಅಂತನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಕ್ರಮವಾಗಿ ಸಮನ್ವಯಾಧ್ಯಾಯ, ಅವಿರೋಧಾಧ್ಯಾಯ, ಸಾಧನಾಧ್ಯಾಯ ಮತ್ತು ಫಲಾಧ್ಯಾಯ ಎನ್ನುವಂತಹ ನಾಲ್ಕು ಅಧ್ಯಾಯಗಳನ್ನ ಸೂತ್ರಕಾರರು ರಚನೆ ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲೇನೆ ಆಚಾರ್ಯರು ಈ ತಮ್ಮ ಪುಟ್ಟದಾದ ಶ್ಲೋಕದಲ್ಲಿ ನೋಡ್ರಿ, ಮೊದಲನೇ ಅಧ್ಯಾಯ ಯಾವುದು? ಸಮನ್ವಯಾಧ್ಯಾಯ. ನಾರಾಯಣಂ ಗುಣೈ ಸರ್ವೈಹಿ ಉದೀರ್ಣಂ, ಭಗವಂತ ಎಲ್ಲ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ ಅಂತ ಅನ್ನೋದನ್ನ ಹೇಳುವ ಮೂಲಕವಾಗಿ ಸಮನ್ವಯಾಧ್ಯಾಯದಿಂದ ಪ್ರತಿಪಾದಿತವಾದ ಗುಣಪೂರ್ಣತ್ವವನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನ ದೋಷವರ್ಜಿತಂ ಎನ್ನುವಂತಹ ಶಬ್ದದಿಂದ ಅವಿರೋಧಾಧ್ಯಾಯದಿಂದ ಸಿದ್ಧವಾದ ಸಕಲ ದೋಷ ರಾಹಿತ್ಯವನ್ನ ಇಲ್ಲಿ ಆಚಾರ್ಯರು ಸಂಗ್ರಹ ಮಾಡ್ತಾ ಇದ್ದಾರೆ. ಜ್ಞೇಯಂ ಅನ್ನೋ ಶಬ್ದದಿಂದ ಭಗವಂತ ಅವನು ಜ್ಞಾನದಿಂದ ಸಾಧ್ಯನಾಗಿದ್ದಾನೆ, ಇಂತಹ ಭಗವಂತನನ್ನ ಜ್ಞಾನದ ಮೂಲಕವಾಗಿ ತಿಳಿಯುವಂತಹ ವ್ಯಕ್ತಿಗಳಿಗೆ ಆಗುವ ಫಲ ಏನು, ಫಲಾಧ್ಯಾಯದ ಸಾರಾಂಶವನ್ನ ಸಂಗ್ರಹ ಮಾಡಿ ಹೇಳ್ತಾರೆ. ಗಮ್ಯಂ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಅಂತಹ ಆ ನಾಲ್ಕು ಅಧ್ಯಾಯಗಳನ್ನ ಇಲ್ಲಿ ಆಚಾರ್ಯರು ತಮ್ಮ ಪುಟ್ಟದಾದ ಶ್ಲೋಕದಲ್ಲಿ ತಿಳಿಸಿಕೊಡ್ತಾರೆ. ನೋಡ್ರಿ ಇಲ್ಲಿ ಎಲ್ಲ ಅಧಿಕರಣಗಳನ್ನ ಆಚಾರ್ಯರು ಸಂಗ್ರಹ ಮಾಡ್ತಾ ಇದ್ದಾರೆ ಬಹಳ ಸುಂದರವಾಗಿ. ನಾವು 564 ಸೂತ್ರಗಳನ್ನ ನೋಡ್ತೇವೆ. ಪ್ರತಿಯೊಂದು ಕೂಡ ಒಂದೊಂದು ಅಧಿಕರಣ ಅಂತ ಇಟ್ಟುಕೊಂಡ್ರೆ 564 ಅಧಿಕರಣಗಳನ್ನು ನೋಡಬಹುದು. ಕೆಲವು ಸೂತ್ರಗಳನ್ನ ಒಂದೇ ಅಧಿಕರಣದಲ್ಲಿ ಸೇರಿಸಿದಾಗ ಹೆಚ್ಚು ಕಮ್ಮಿ ಆಗುವಂತಹ ಸಾಧ್ಯತೆ ಇದೆ. ಇರಲಿ, ಅಂತೂ ಇಲ್ಲಿ ಆಚಾರ್ಯರು ಮೊದಲನೇದಾಗಿ ತಮ್ಮ
ಆ ಎಲ್ಲ ಅಧಿಕರಣಗಳನ್ನು ಸಂಗ್ರಹ ಮಾಡುವುದಕ್ಕಾಗಿ ಎರಡನೇ ಶ್ಲೋಕವನ್ನು ಹೇಳ್ತಾ ಇದ್ದಾರೆ. ವಿಷ್ಣುರೇವ ವಿಜಿಜ್ಞಾಸ್ಯ ಸರ್ವಕರ್ತಾ ಗಮೋದಿತಃ ಸಮನ್ವಯಾದೀಕ್ಷತೆಶ್ಚ ಪೂರ್ಣಾನಂದೋಂತರಃಕವತ. ಎಷ್ಟು ಸುಂದರವಾಗಿ ಆಚಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ವಿಷ್ಣುರೇವ ವಿಜಿಜ್ಞಾಸ್ಯ, ಆ ಭಗವಂತನೇ ಜಿಜ್ಞಾಸ್ಯನಂತಹ ವ್ಯಕ್ತಿ, ಎಲ್ಲ ಮೋಕ್ಷವನ್ನು ಅಪೇಕ್ಷೆ ಮಾಡುವಂತಹ ವ್ಯಕ್ತಿಗಳಿಂದ ಜಿಜ್ಞಾಸ್ಯನಾದ ವ್ಯಕ್ತಿ ಯಾರು? ಭಗವಂತನೇ. ಅದನ್ನು ಸೂತ್ರಕಾರರು ತಿಳಿಸಿಕೊಟ್ಟಿದ್ದಾರೆ. ಓಂ ಓಂ ಅಥಾತ್ವ ಬ್ರಹ್ಮ ಜಿಜ್ಞಾಸ, ಓಂ ಬ್ರಹ್ಮ ವಿಷಯಕವಾದಂತಹ ಜಿಜ್ಞಾಸೆಯನ್ನು ಮಾಡಬೇಕು ಅಂತ ಸೂತ್ರಕಾರರು ತಿಳಿಸಿಕೊಟ್ಟಿದ್ದಾರೆ. ಇದಕ್ಕೆ ಅನೇಕ ಯುಕ್ತಿಗಳನ್ನು ಆಚಾರ್ಯರು ಅನುಭಾಷ್ಯದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಇರಲಿ, ಇಲ್ಲಿ ಅದನ್ನು ಆಚಾರ್ಯರು ವಿಷ್ಣುರೇವ ವಿಜಿಜ್ಞಾಸ್ಯ ಎನ್ನುವಂತಹ ಶಬ್ದದಿಂದ ಜಿಜ್ಞಾಸಾಧಿಕರಣದ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಸಂಗ್ರಹವನ್ನು ಮಾಡೋದನ್ನ ನಾವು ಆಚಾರ್ಯರಿಂದ ಕಲಿಯಬಹುದು. ಯಾಕಂದ್ರೆ ಜ್ಞಾನಿಗಳು ಮಾತ್ರ ಹೀಗೆ ಹೇಳಿಕ್ ಸಾಧ್ಯ, ಯಾರು ಪರಿಪೂರ್ಣವಾದಂತಹ ಜ್ಞಾನವುಳ್ಳವರು ಅವರು ಮಾತ್ರ ಹೇಳಿಕ್ ಸಾಧ್ಯ. ಅದಕ್ಕೇನೆ ಸಂಕ್ಷೇಪ ವಿಸ್ತಾರಾಭ್ಯಾಂಚ ಕಥಯಂತಿ ಮನೀಷಿಣಃ ಅಂತ ಹೇಳಿದ್ದಾರೆ. ಸಂಕ್ಷೇಪ ಹಾಗೂ ವಿಸ್ತಾರದಿಂದ ಜ್ಞಾನಿಗಳು ಮಾತ್ರ ಹೇಳಲಿಕ್ಕೆ ಸಾಧ್ಯ ಹೊರತು ಸಾಮಾನ್ಯರಾದ ಮನುಷ್ಯರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಸಮಗ್ರವಾದಂತಹ ಜಿಜ್ಞಾಸಾಧಿಕರಣ ಅದನ್ನ ಆಚಾರ್ಯರು ವಿಷ್ಣುರೇವ ವಿಜಿಜ್ಞಾಸ್ಯ ಎನ್ನುವಂತಹ ತಮ್ಮ ಶಬ್ದದಿಂದ ಸಂಗ್ರಹ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಸರ್ವಕರ್ತಾಗಮೋದಿತ. ಸರ್ವಕರ್ತ ಭಗವಂತ ಈ ಎಲ್ಲ ಜೀವರಾಶಿಗಳಿಗೆ ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ ಮೋಕ್ಷಪ್ರದನಾಗಿದ್ದಾನೆ ಎನ್ನುವ ಸೃಷ್ಟಿಯ ಅಷ್ಟಕರ್ತೃತ್ವವನ್ನು ದೇವರಲ್ಲಿ ಏನು ಮತ್ತ ಸೂತ್ರಕಾರರು ಹೇಳಿದ್ದಾರೆ. ಓಂ ಜನ್ಮಾದ್ಯಶೇತಃ ಓಂ ಎಂಬುದಾಗಿ ಅದನ್ನ ಆಚಾರ್ಯರು ಇಲ್ಲಿ ಸರ್ವಕರ್ತ ಎನ್ನುವ ಶಬ್ದದಿಂದ ಸಂಗ್ರಹ ಮಾಡ್ತಾ ಇದ್ದಾರೆ. ನೋಡ್ರಿ, ಒಂದೇ ಒಂದು ಶಬ್ದ, ಪುಟ್ಟದಾದ ಶಬ್ದ, ಸರ್ವಕರ್ತ ಅನ್ನುವ ಶಬ್ದದಿಂದ ಸಮಗ್ರವಾದ ಸೃಷ್ಟ್ಯಾದ್ಯಷ್ಟಕವನ್ನ ಭಗವಂತ ಜಗತ್ತಿಗೆ ಮಾಡ್ತಾನೆ ಎನ್ನುವಂತಹ ಜನ್ಮಾಧಿಕರಣದ ಸಾರಾಂಶವನ್ನು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದೆ ಆಗಮೋದಿತ ಭಗವಂತ ಅವನು ಎಲ್ಲ ಆಗಮಗಳಿಂದ ಪ್ರತಿಪಾದ್ಯನಾಗಿದ್ದಾನೆ ಅಂತನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಋಗ್ವೇದಾದಿ ಸಮಸ್ತ ವೇದಗಳಿಂದ ಮುಖ್ಯ ವೃತ್ತಿಯಿಂದ ಭಗವಂತ ಪ್ರತಿಪಾದಿತನಾಗಿದ್ದಾನೆ ಅನ್ನೋದನ್ನು ಹೇಳ್ತಾ ಶಾಸ್ತ್ರಯೋನಿತ್ವಾಧಿಕರಣ ಮೂರನೇದ್ದು ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ ಓಂ ಜನ್ಮಾದ್ಯಸೇತಃ ಓಂ ಓಂ ಶಾಸ್ತ್ರಯೋನಿತ್ವಾತ್ ಅಂತ ಮೂರನೇ ಅಧಿಕರಣ ಏನಿದೆ ಆ ಶಾಸ್ತ್ರಯೋನಿತ್ವಾಧಿಕರಣದ ಸಮನ್ವಯವನ್ನ ಇಲ್ಲಿ ನಮಗೆ ಆಗಮೋದಿತ ಅನ್ನುವ ಶಬ್ದದಿಂದ ಆಚಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ಎಲ್ಲ ಶಾಸ್ತ್ರಗಳಿಗೆ ಪ್ರತಿಪಾದ್ಯನ, ಎಲ್ಲ ಶಾಸ್ತ್ರಗಳಿಂದ ಮುಖ್ಯವಾಗಿ ಪ್ರತಿಪಾದ್ಯನಾದವನು ಭಗವಂತ ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಅದಾದ ಮೇಲೆ ಸಮನ್ವಯ ದೀಕ್ಷಿತೇಶ್ಚ ಪೂರ್ಣಾನಂದೋಂತರಃ ಕವತ. ಇನ್ನ ಸಮನ್ವಯಾಧಿಕರಣ ಓಂ ತತ್ತು ಸಮನ್ವಯಾತ್ ಓಂ ಅಂತ ಎಲ್ಲ ವೇದಗಳು ಕೂಡ ಭಗವಂತನಲ್ಲೇನೆ ಸಮನ್ವಯವಾಗ್ತಾ ಇವೆ. ಹೀಗಾಗಿಯೇ ಸಮನ್ವಯಾಧಿಕರಣ ಸಕಲ ವೇದ ಪ್ರತಿಪಾದ್ಯನಾದವನು ಭಗವಂತ ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಸಮನ್ವಯಾಧಿಕರಣದ ಸಾರಾಂಶವನ್ನ ಇಲ್ಲಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ಈಕ್ಷತೆಶ್ಚ ನೋಡ್ರಿ, ಈಕ್ಷತ್ಯಧಿಕರಣ, ಆ ಈಕ್ಷತ್ಯಧಿಕರಣದ ಸಂಗ್ರಹವನ್ನ ಆಚಾರ್ಯರು ಈಕ್ಷತೆಶ್ಚ ಅನ್ನುವ ಶಬ್ದದಿಂದ ಮಾಡ್ತಾ ಇದ್ದಾರೆ. ಪೂರ್ಣಾನಂದ, ದೇವರು ಪರಿಪೂರ್ಣವಾದಂತಹ ಆನಂದವುಳ್ಳವನು, ಅವನಿಗೆ ಇಷ್ಟೆಲ್ಲ ಸೃಷ್ಟಿಯಾದಿಗಳನ್ನ ಮಾಡೋದ್ರಿಂದ ಏನೋ ಹೊಸದಾದ ಆನಂದ ಆಗ್ತದೆ ಅಂತ ಸರ್ವಥಾತ್ಮನ ತಿಳಿದಿಕ್ ಹೋಗ್ಬೇಡ್ರಿ. ಓಂ ಆನಂದಮಯೋಭ್ಯಾಸಾತ್ ಓಂ ಅಂತ ಸೂತ್ರಕಾರರು ತಿಳಿಸಿಕೊಟ್ಟಿದ್ದಾರೆ. ದೇವರು ಆನಂದಮಯ ಪರಿಪೂರ್ಣವಾದ ಆನಂದವನ್ನ ಹೊಂದಿದ್ದಾನೆ, ಅದರ ಸಂಗ್ರಹವನ್ನ ಆಚಾರ್ಯರು ಪೂರ್ಣಾನಂದ ಅನ್ನುವ ಶಬ್ದದಿಂದ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಇನ್ನ ಖವತ ಪೂರ್ಣಾನಂದೋಂತರ ಖವತ, ಭಗವಂತ ಆಕಾಶದಂತೆ ಎಲ್ಲರಲ್ಲಿಯೂ ಕೂಡ ವ್ಯಾಪ್ತನಾಗಿದ್ದಾನೆ. ಆಕಾಶ ಹೇಗೆ ಎಲ್ಲ ಕಡೆಯೂ ಕೂಡ ವ್ಯಾಪ್ತವಾಗಿದೆ, ಹಾಗೆ ಸಕಲ ಜೀವಾಂತರ್ಯಾಮಿಯಾಗಿ ಭಗವಂತ ವ್ಯಾಪ್ತನಾಗಿದ್ದಾನೆ ಅನ್ನೋದನ್ನ ಆಕಾಶಾಧಿಕರಣದ ಸಂಗ್ರಹವನ್ನ ಪೂರ್ಣಾನಂದೋಂತರ ಕವತ ಅಂತ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ.
ಅದ್ರ ಹೀಗೆ ಆಚಾರ್ಯರು ಎಲ್ಲ ಅಧಿಕರಣಗಳನ್ನ ಬಹಳ ಸುಂದರವಾಗಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ಎರಡನೇ ಶ್ಲೋಕವನ್ನ ನಾವು ನೋಡೋದಾದ್ರೆ ಪ್ರಣೇತ ಜ್ಯೋತಿರಿತ್ಯಾದ್ಯೈಹಿ ಪ್ರಸಿದ್ಧೈರನ್ಯವಸ್ತುಷು ಉಚ್ಯತೆ ವಿಷ್ಣುರೇವೈಕ ಸರ್ವೈ ಸರ್ವಗುಣತ್ವತಃ ಅನ್ನುವ ಶ್ಲೋಕದಲ್ಲಿ ಮೊದಲಿಗೆ ಪ್ರಣೇತ ಅನ್ನುವ ಶಬ್ದದಿಂದ ಪ್ರಾಣಾಧಿಕರಣವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಜ್ಯೋತಿಹಿ ಅನ್ನುವ ಶಬ್ದದಿಂದ ಜ್ಯೋತಿರಧಿಕರಣದ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ಇತ್ಯಾದ್ಯೈಹಿ ಅನ್ನುವ ಶಬ್ದದಿಂದ ಗಾಯತ್ರಿ ಅಧಿಕರಣ ಅಂತಿಮ ಪ್ರಾಣಾಧಿಕರಣವನ್ನ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡ್ರಿ ಆಚಾರ್ಯರ ಆ ಸಂಗ್ರಹ ಎಷ್ಟು ಅದ್ಭುತವಾಗಿದೆ. ಆ ಎಲ್ಲ ಅಧಿಕರಣಗಳಲ್ಲಿ ಏನು ವಿಷಯವನ್ನು ಹೇಳಿದ್ದಾರೆ ಅಂತ ತಿಳಿಯೋದಂತೂ ಮುಂದಿನ ವಿಷಯ. ಸಾಮಾನ್ಯರಾದ ಮನುಷ್ಯರಿಗೆ ನಮ್ಮಂತಹ ಜ್ಞಾನಿಗಳಿಗೆ ಯಾವ ಯಾವ ಅಧಿಕರಣಗಳನ್ನ ಆಚಾರ್ಯರು ಮತ್ತ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ ಅನ್ನೋದನ್ನ ನಾವು ತಿಳಿಬೇಕಾಗ್ತಾ ಇದೆ. ಇನ್ನ ಉಚ್ಯತೆ ವಿಷ್ಣುರೇವೈಕ ಸರ್ವೈ ಸರ್ವ ಗುಣತ್ವತಃ ಭಗವಂತನೇ ಎಲ್ಲ ಶಬ್ದಗಳಿಂದ ಪ್ರತಿಪಾದ್ಯನಾಗಿದ್ದಾನೆ, ಹೀಗಾಗಿ ಎಲ್ಲ ಗುಣಗಳಿಂದ ಅವನೇ ಪರಿಪೂರ್ಣನಾಗಿದ್ದಾನೆ ಅನ್ನೋದನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ಸಮಯ ಬಹಳ ಆಗಿ ಹೋಗ್ತದೆ. ಸಮಯವನ್ನು ಕೊಟ್ಟಿದ್ದು ಕೇವಲ 15-20 ನಿಮಿಷ ಆಗಬೇಕು ಅಂತ, ಆಲ್ರೆಡಿ 15-20 ನಿಮಿಷ ಆಗಿ ಹೋಗಿದೆ. ಅದರಿಂದ ಇಷ್ಟನ್ನ ಸಂಕ್ಷೇಪವಾಗಿ ತಿಳಿತಾ ಇನ್ನ ಎರಡನೇ ಅಧ್ಯಾಯದಲ್ಲಿ ಯಾವ ವಿಷಯವನ್ನ ತಿಳಿಸಿದ್ದಾರೆ ಅನ್ನೋದನ್ನ ಸಂಕ್ಷೇಪವಾಗಿ ನೋಡ್ತಾ ಶರೌತ ಸ್ಮೃತಿ ವಿರುದ್ಧತ್ವಾ ಸ್ಮೃತಯೋನ ಗುಣಾನ್ಹರೇ ನಿಷೇಧುಂ ಶಕ್ನಿಯುರ್ವೇದ ನಿತ್ಯತ್ವಾತ್ಮಾನಮುತ್ತಮಂ. ಮೊದಲೇ ತಿಳಿದಂತೆ ಎರಡನೇ ಅಧ್ಯಾಯ ಅದು ಅವಿರೋಧಾಧ್ಯಾಯ. ಈ ಅವಿರೋಧಾಧ್ಯಾಯದಲ್ಲಿ ಮತ್ತ ಎಲ್ಲ ಶ್ರುತಿ ಸ್ಮೃತಿಗಳಿಂದ ಭಗವಂತನೇ ಪ್ರತಿಪಾದಿತನಾಗಿದ್ದಾನೆ ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಇದಕ್ಕ ಅನೇಕ ವಿರೋಧ ಬಂದಾಗ ಆಚಾರ ಅಂತಾರೆ ಆ ಸ್ಮೃತಿಗಳಿಗೆ ಮತ್ತು ಭಗವಂತನ ಗುಣಗಳನ್ನು ನಿಷೇಧ ಮಾಡುವ ಸಾಮರ್ಥ್ಯ ಇಲ್ಲ. ಯಾಕೆ ಅಂದ್ರೆ ಗುಣಪರಿಪೂರ್ಣ ಅಂತ ವೇದಗಳು ಮತ್ತು ಅನೇಕ ರೀತಿಯಾದಂತಹ ಸ್ಮೃತಿಗಳು ಹೇಳ್ತಾ ಇವೆ. ಅವುಗಳು ಅಪೌರುಷೇಯವಾದದ್ದು. ಹೀಗಾಗಿ ಅಪೌರುಷೇಯವಾದಂತಹ ವೇದ ಹೇಳಿದ ಗುಣಪರಿಪೂರ್ಣತ್ವವನ್ನು ದೇವರಲ್ಲಿ ಅಂಗೀಕಾರ ಮಾಡಲೇಬೇಕು ಅನ್ನೋದನ್ನ ಮತ್ತು ದ್ವಿತೀಯ ಅಧ್ಯಾಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಮುಂದೆ ಮೂರನೇ ಅಧ್ಯಾಯ ಅದು ನಾನು ಈಗಾಗಲೇ ತಿಳಿಸಿದಂತೆ ಸಾಧನಾಧ್ಯಾಯ. ಯಾವ ರೀತಿಯಂತಹ ಸಾಧನೆಯನ್ನ ಮಾಡಬೇಕು ಅಂದಾಗ ಆಚಾರ ಅಂತಾರೆ ಶುಭೇನ ಕರ್ಮಣ ಸ್ವರ್ಗಂ ನಿರಯಂಚ ವಿಕರ್ಮಣ. ನೋಡ್ರಿ ಶುಭ ಕರ್ಮದಿಂದ ಸ್ವರ್ಗ ಅನ್ನೋದು ಸಿಗ್ತದೆ, ವಿಕರ್ಮದಿಂದ ಶಾಸ್ತ್ರ ನಿಷಿದ್ಧ ಮಾಡಿದಂತಹ ಕರ್ಮಗಳನ್ನ ಅನುಷ್ಠಾನ ಮಾಡಿದರೆ ಅದರಿಂದ ನಿರಯ ನರಕಾದಿಗಳು ಪ್ರಾಪ್ತವಾಗ್ತದೆ. ಮಿಥ್ಯಾಜ್ಞಾನೇನ ಚ ತಮೋ, ಮಿಥ್ಯಾಜ್ಞಾನದಿಂದ ತಮಸ್ಸೆ ಆಗ್ತದೆ. ಸರ್ವಥಾತ್ಮನ ಮಿಥ್ಯಾಜ್ಞಾನವನ್ನ ಮಾಡಿಕೊಳ್ಳಿಕ್ ಹೋಗ್ಬಾರದು. ನೋಡ್ರಿ ಮಿಥ್ಯಾಜ್ಞಾನ ಅಂದ್ರೆ ಯಾವುದು ಹೇಗಿದೆ ಅದನ್ನ ಹಾಗೇನೆ ತಿಳಿಬೇಕು, ಯಥಾರ್ಥವಾಗಿ ತಿಳಿಬೇಕು. ಯಥಾರ್ಥವಾಗಿ ತಿಳಿಯದೇನೆ ಅನ್ಯಥಾ ಉಪಾಸನೆ ಮಾಡಿದ್ವಿ ಅಂದ್ರೆ ಅದನ್ನು ಮಿಥ್ಯಾಜ್ಞಾನ ಅಂತಂತಾರೆ. ಸುಮ್ಮನೆ ಉದಾಹರಣೆಗೆ ನಾವು ನೋಡೋದಾದ್ರೆ ನವಬೃಂದಾವನ ಕ್ಷೇತ್ರದಲ್ಲಿ ರಘುವರ್ಯ ತೀರ್ಥರ ಬೃಂದಾವನ ಇದೆ, ಅದನ್ನ ಕೆಲವು ಜನ ಜಯತೀರ್ಥರ ಬೃಂದಾವನ ಅಂತ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ. ಅದು ಮಿಥ್ಯಾ ಉಪಾಸನೆ. ಶ್ರೀಮತ್ ಟೀಕಾಕೃತ್ಪಾದರು ಮಳಖೇಡದಲ್ಲಿ ಏನೇ ಸನ್ನಿಹಿತನಾಗಿದ್ದಾರೆ ಹೊರತು ಮತ್ತ ನವಬೃಂದಾವನದಲ್ಲಿಲ್ಲ ಅನ್ನೋದೇನದ ಅತ್ಯಂತ ಸ್ಪಷ್ಟವಾದದ್ದು. ಹೀಗೆ ಯಾರನ್ನ ನಾವು ಹೇಗೆ ಉಪಾಸನೆ ಮಾಡಬೇಕು ಅನ್ನೋದನ್ನ ಸರಿಯಾಗಿ ತಿಳಿದು ಉಪಾಸನೆಯನ್ನ ಮಾಡಬೇಕು. ಇಂತಹ ಮಿಥ್ಯಾಜ್ಞಾನದಿಂದ ತಮಸ್ಸು ನಿತ್ಯ ನರಕ. ನಿತ್ಯ ನರಕ ಅಂದ್ರೆ ಯಾವುದು? ಅಂಧನ್ ತಮಸ್ಸು ಆಗ್ತಾ ಇದೆ. ಹಾಗಾದ್ರೆ ಮೋಕ್ಷ ಯಾವುದರಿಂದ ಆಗ್ತದ? ಜ್ಞಾನೇನೈವ ಪರಂಪದಂ. ಜ್ಞಾನದಿಂದಲೇನೆ ಆ ಮೋಕ್ಷ ಅನ್ನೋದು ಆಗ್ತಾ ಇದೆ ಅಂತ ಅನ್ನೋದನ್ನ ಆಚಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಜ್ಞಾನವನ್ನ ಪಡೆಯುವ ಪ್ರಯತ್ನವನ್ನ ಮಾಡಬೇಕು. ಯಾತಿ ತಸ್ಮಾತ್ ವಿರಕ್ತ ಸನ್, ಕೇವಲ ಅನಿತ್ಯವಾದ
ಸ್ವರ್ಗಾದಿಗಳನ್ನ ಪಡೆಯುವ ಅಪೇಕ್ಷೆಯನ್ನ ಮಾಡದೇನೆ ನಿತ್ಯ ಸುಖವಾದಂತಹ ಮೋಕ್ಷವನ್ನ ಪಡೆಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಗುರುಗಳ ಅನುಗ್ರಹದಿಂದ ಶುದ್ಧವಾದ ಜ್ಞಾನವನ್ನ ಪಡೆಯುವಂತಹ ಪ್ರಯತ್ನವನ್ನ ಮಾಡಬೇಕು. ಜ್ಞಾನೇನೈವ ಪರಂಪದಂ ಅಂತ ಶ್ರುತಿಗಳು ಹೇಳ್ತಾ ಇದೆ. ಆದ್ದರಿಂದ ಜ್ಞಾನಮೇವ ಸಮಾಶ್ರಯೇ, ಶುದ್ಧವಾದಂತಹ ಜ್ಞಾನವನ್ನ ಆಶ್ರಯಣ ಮಾಡಬೇಕು ಅನ್ನೋದನ್ನ ತೃತೀಯ ಅಧ್ಯಾಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಆ ಸಾಧನಾಧ್ಯಾಯದ ಸಂಗ್ರಹವನ್ನ ತೃತೀಯ ಅಧ್ಯಾಯದಲ್ಲಿ ಆಚಾರ್ಯರು ಮಾಡಿದ್ದಾರೆ. ಮುಂದೆ ನಾಲ್ಕನೇ ಅಧ್ಯಾಯ, ಅದು ಫಲಾಧ್ಯಾಯ. ವಿಷ್ಣುರ್ ಬ್ರಹ್ಮ ತತಾದಾತೇತ್ಯೇವಂ ನಿತ್ಯಂ ಉಪಾಸನಂ ಕಾರ್ಯಮಾಪದ್ಯಪಿ ಬ್ರಹ್ಮ ತೇನ ಯಾತ್ಯ ಪರೋಕ್ಷತಾಂ. ಆ ಭಗವಂತ ಅವನು ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಗುಣಪರಿಪೂರ್ಣನಾಗಿದ್ದಾನೆ, ಎಲ್ಲರ ಸ್ವಾಮಿಯಾಗಿದ್ದಾನೆ. ಮಮ ಸ್ವಾಮಿ ಹರೇರ್ ನಿತ್ಯಂ ಸರ್ವಸ್ಯ ಪತಿರೇವ ಚ ಅಂತ ಹೇಳಿದಂತೆ ಆ ಫಲಾಧ್ಯಾಯದ ಪ್ರಾರಂಭದಲ್ಲಿ ಇವುಗಳನ್ನು ಹೇಳಿದ್ದಾರೆ. ಆದ್ದರಿಂದ ಅಲ್ಲಿ ಆತ್ಮತ್ವದ ಉಪಾಸನೆಯನ್ನು ನಿತ್ಯದಲ್ಲಿಯೂ ಕೂಡ ಮಾಡಬೇಕು. ಓಂ ಆತ್ಮೇತೂಪಗಚ್ಚಿಂತಿ ಗ್ರಹಯಂತಿ ಚ ಎಂಬುದಾಗಿ ಆಚಾರ್ಯರು ಸೂತ್ರದ ಸಂಗ್ರಹವನ್ನು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಉಪಾಸನೆಯನ್ನು ಮಾಡೋಣದ್ರಿಂದ ಮುಂದೆ ಆ ಭಗವಂತನನ್ನ ನಾವು ಹೊಂದುತ್ತಾ ಇದ್ದೇವೆ ಅಂತನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಯಾವ್ಯಾವ ಮಾರ್ಗದ ಮೂಲಕ ನಾವಾಗಿ ಹೋಗ್ತೀವಿ ಅನ್ನೋದನ್ನ ತಿಳಿಸಿಕೊಡ್ತಾ ಕೊನೆಗೆ ಇದರ ಉಪಸಂಹಾರವನ್ನ ಮಾಡ್ತಾ ಆಚಾರ್ಯರಂತಾರೆ, ಪೂರ್ಣ ಪ್ರಜ್ಞೇನ ಮುನಿನ ಸರ್ವಶಾಸ್ತ್ರಾರ್ಥ ಸಂಗ್ರಹ ಕೃತೋಯಂ ಪ್ರಿಯತಾಂತೇನ ಪರಮಾತ್ಮ ರಮಾಪತಿ. ಪೂರ್ಣಪ್ರಜ್ಞರಾದ ಮುನಿಗಳಾದ ಸಂಗ್ರಹವನ್ನು ಶ್ರೀಮದ್ ಆಚಾರ್ಯರಿಂದ ಎಲ್ಲ ಆಚಾರ್ಯರು ಭಗವನ್ ಜೀವ ಯಾವ ಯಾವ ಮಾರ್ಗದಿಂದ ಹೋಗ್ತಾನೆ, ಕೊನೆಗೆ ಭಗವಂತನನ್ನು ಹೊಂದಿ ಮೋಕ್ಷವನ್ನು ಹೊಂದುತ್ತಾನೆ ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಇದರ ಉಪಸಂಹಾರವನ್ನು ಮಾಡ್ತಾ ಪೂರ್ಣ ಪ್ರಜ್ಞೆಯನ್ನು ಮುನಿನ ಸರ್ವಶಾಸ್ತ್ರಾರ್ಥ ಸಂಗ್ರಹ ಕೃತೋಯಂ ಪ್ರಿಯತಾಂತೇನ ಪರಮಾತ್ಮ ರಮಾಪತಿ. ಮುನಿಗಳಾದ ಪೂರ್ಣ ಪ್ರಜ್ಞಾಚಾರ್ಯರಿಂದ ಎಲ್ಲ ಶಾಸ್ತ್ರಗಳ ಸಾರ ಸಂಗ್ರಹವು ಮಾಡಲ್ಪಟ್ಟಿದೆ. ಇದರಿಂದ ಭಗವಂತ ಪ್ರೀತನಾಗಲಿ ಅಂತ ಭಗವಂತನ ಪ್ರೀತ್ಯಾಶಂಸನವನ್ನು ಮಾಡ್ತಾ ಕೊನೆಗೆ ನಮೋ ನಮೋ ಅಶೇಷ ದೋಷ ದೂರ ಪೂರ್ಣ ಗುಣಾತ್ಮನೆ ವಿರಿಂಚಿ ಶರ್ವ ಪೂರ್ವೇಡ್ಯ ವಂದ್ಯಾಯ ಶ್ರೀವರಾಯತೆ ಅಂತ ಭಗವಂತ ಅಶೇಷ ದೋಷ ದೂರನಾಗಿದ್ದಾನೆ, ಪೂರ್ಣವಾದ ಗುಣಗಳಿಂದ ಯುಕ್ತನಾಗಿದ್ದಾನೆ. ಅಂತಹ ವಿರಿಂಚಿ ಶರ್ವ ಪೂರ್ವೇಡ್ಯ, ವಿರಿಂಚ ಬ್ರಹ್ಮದೇವರು, ಶರ್ವ ರುದ್ರದೇವರು, ಇವರೇ ಮೊದಲಾದವರಿಂದ ಸ್ತುತ್ಯನಾಗಿ ಅವರಿಂದ ವಂದ್ಯನಾಗಿರುವಂತಹ ಭಗವಂತನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಗ್ರಂಥವನ್ನ ಉಪಸಂಹಾರ ಮಾಡ್ತಾ ಇದ್ದಾರೆ. ಅತ್ಯಂತ ಸುಂದರವಾದ ಪುಟ್ಟದಾದ ಹಾಗೂ ಅರ್ಥದಿಂದ ಬಹಳ ವಿಸ್ತಾರವಾದ ಗ್ರಂಥವನ್ನ ಆಚಾರ್ಯರು ಇಲ್ಲಿಗೆ ಉಪಸಂಹಾರವನ್ನ ಮಾಡಿದ್ದಾರೆ. ಅದನ್ನ ಯಥಾಮತಿಯಾಗಿ ಹೇಳುವ ಪ್ರಯತ್ನವನ್ನ ಮಾಡಿದ್ದೇನೆ. ಇದರಲ್ಲಿ ಅನೇಕ ದೋಷಗಳಿವೆ, ಆ ಎಲ್ಲ ದೋಷಗಳು ಕೂಡ ನನ್ನದು. ಏನಾದರೂ ಗುಣ ಇದ್ರೆ ಅದು ವಿದ್ಯೆಯನ್ನು ಉದ್ದೇಶ ಮಾಡಿದಂತಹ ಮಹಾಸ್ವಾಮಿಗಳ ಬರೆದು ಅಂತ ಹೇಳ್ತಾ ಈ ಸೌರವದಾಸ ಸಾಹಿತ್ಯ ವಿದ್ಯಾಲಯದ ಮೂಲಕವಾಗಿ ಸರ್ವ ಮೂಲ ಸಾರ ಚಿಂತನೆಯ ಮುಖಾಂತರ ಇವತ್ತು ಅವಕಾಶವನ್ನ ಕೊಟ್ಟ ಸೌರವದಾಸ ಸಾಹಿತ್ಯ ವಿದ್ಯಾಲಯದ ಅಧ್ಯಕ್ಷರಾದ ಪಂಡಿತ ಸಮೋರಾಚಾರ್ಯ ಪೂಜಾರವರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ